ಯಾವ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಆತ್ಮೀಯ ಬಂಧುಗಳು ಕೂಡ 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 ಎರಡನೇ ನನ್ನ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ ಹೇಳುತ್ತಾ ಅದಕ್ಕೆ ಮಾಡೋಣ. ಏನ್ ಮಾಡಿದ್ರಿಪ್ಪ ನ್ಯಾಯದಂತರೊಂದು ಮಾತು ಹಿಂಗ್ ಹೇಳ್ತಾರಲ್ಲ, ಹೆಂಗ್ ಹೇಳಿದ್ರಿ ಸರ್? ಗಾರು ತೋಳೋ ಮಸೀದ್ ಮಂದಿರ್ ತೋಳೋ, ಗಾರು ತೋಳೋ ಮಸೀದ್ ಮಂದಿರ್ ತೋಳೋ, ಲೇಕಿನ ಕಿಶಿಕಿ ದಿಲ್ ಮತ್ತು ಖುದಾಕಿ ಮಂದಿರ್ ಥಿಳಾರ ಅವರು. ಹಿಂಗಂದ್ರೆ ಏನ್ರಿಪ್ಪ ಕನ್ನಡ ಮೇ ಬೋಲೋ ಬರಬರ್ದಿನಿ ಅಂದ್ರು. ಕನ್ನಡ ಮೇ ಬೋಲತೈತಿ ಮತ್ತೆ ಬೋಲ ಅನ್ನೋದೇನ ಕನ್ನಡ ನಾನು ಇದು ಒಂದೇ ತಿಳಿದ್ರ ಬೋಲ ಅನ್ನೋದು. ಗಾರು ತೋಳೋ ಮಸೀದ್ ಮಂದಿರ್ ತೋಳೋ, ಲೇಕಿನ ಕಿಶಿಕಿ ದಿಲ್ ಮತ್ತು ಖುದಾಕಿ ಮಂದಿರ್ ಐತಪ್ಪ ಅಂತಂದ್ರೆ ಹಿಂಗಂದ್ರೆ ಏನ್ರಿಪ್ಪ ಒಬ್ಬನ ಮನೆ ಮುರಿ ನಡೀತದ? ಹೌದು. ಒಂದು ಮಠ ಕೆಡವು ನಡೀತದ? ಹೌದು. ಒಂದು ಮಸೀದಿ ಕಿತ್ತಿ ಊರು ಹೊರಗೋಗಿ ನಡೀತದ ಕರೆ? ಇನ್ನೊಬ್ಬರ ಮನಸ್ಸಿಗೆ ನೋವಾಗುವಂತ ಅವಾಚ ಶಬ್ದಗಳ ಮಾತಾಡಬಿಡೋದು ಸಾಕ್ಷಾತ್ ಭಗವಂತನ ಮಂದಿರ್ ತಿಳಿಯಾರ್ಥ ಮಾತು. ಹೌದು ಹೌದ್ರಿಪ್ಪ. ಅದಕ್ಕ ಹೆಚ್ಚಿಗೆ ಮಾತನಾಡಲಾರ್ದೆ ಯಾರ್ ಮಾಡ್ಬೇಕು ನೇರವಾಗಿ ವಿಷಯಕ್ಕೆ ಬರುವಂತಮ್ಮ. ಹೌದು ಹೌದು. ನಮ್ಮ ಸರ್ ಅವರು ಯಾರಂದ್ರಿಪ್ಪ ಗುರುವಿಂದ ಹೇಳ್ಕೊಂಡು ಬಹಳ ಚಂದ ಮಾತಾಡೋದು ಅವರು. ಹೌದು ಹೌದು. ನಾವ್ ಏನು ಮಾತಾಡಿದೀವಿ ಎಲ್ಲಾ ಲಿಂಗಪ್ಪಾಜಿಯವರು ಹೊಟ್ಟಿಲೆ ಹುಟ್ಟಿದ ಕೂಶನ ಸಹಿತ ಖಬರ್ ಇಟ್ಟಿಲ್ಲ. ತಾಯಿ ಮಗನಿಗೆ ಅಗಲಿಸಬಾರದಕ್ಕೆ ಓದಿ ಕಿಚ್ಚನ ಹೋಗಿದ ಹೋಗಿದಾರ ಅಂದ ಕಾಲಕ್ಕ. ಹೌದು. ಅವರೊಂದು ಮಾತು ಹೇಳಿದ್ರು. ಯಾನ್ ಹೇಳಿದ್ರಿಪ್ಪ ಎಲ್ಲಾ ಲಿಂಗದಲ್ಲ ಮಾಡ್ಬೇಕಾಗಿತ್ತಪ್ಪ ಅಂದ್ರ ಗುರುವಿನ ದಯಾದ ಗುರುವಿನ ಕೃಪಾಶೀರ್ವಾದ ಯಾವ ಜಟ್ಟಿಂಗರಾಯನ ಕೃಪಾ ಆಗ್ಯಾದ. ಹೌದು ಹೌದ್ರಿಪ್ಪ. ಬರೋಬರಿ ಸಂತೋಷದ ವಿಷಯ ಅದ. ಮುಂದೆ ಏನ್ ಹೇಳಿದ್ರಪ್ಪ ಅಂತ ಕೇಳ ಪ್ರಥಮದಲ್ಲಿ ಬಂದು ಲಚ್ಚ ಇದಕ್ಕ ಹೈದ್ರಾಕ ಬಂದ ಏನ್ ಹೇಳಿದ್ರು? ಹೈದ್ರಾಕ್ ಬಂದಿಲ್ಲ ಸರ್ ಅವರ. ಯಾವ ಕಣ್ಣೆ ಮಿರ್ಗಿಗೆ ಬಿಟ್ಟು ಹೊಳೆ ಭಾಸಿ ಗ್ರಾಮಕ್ಕೆ ಬಂದ್ರು? ಹೊಳೆ ಭಾಸಿ ಗ್ರಾಮಕ್ಕೆ ಬಂದ ಕಾಲಕ್ಕ ಏನಾಯ್ತ್ರಿ? ಯಾವ ಊರು ಶ್ರೀಮಂತ ಊರು ಗೌಡ ಬಾಬರಾಯಗೌಡನ ಒಂದ ಬಾಯಿ ಒಳಗ ಶುಕ್ಕು ಅಲ್ಲಿ ಸಣ್ಣದ ಕಾಲಕ್ಕ ಏನಪ್ಪ ಅಂತೀರ? ಎಲ್ಲಾ ಲಿಂಗಪ್ಪಾಜಿಯವರು ಒಂದೇ ಒಂದು ಮಾತು ಹೇಳ್ತಾರ. ಯಾರ ಹೇಳ್ತಾರಿಪ್ಪ? ಏ ಸಕ್ಕಿನ ಗೌಡ. ಹೌದು. ನೀ ಏನು ನನಗೆ ಎಲ್ಲರಿ ನೀ ಅಪ್ಪಾಯ್ಕೆ ತೋರಿಸಿಲ್ಲದ ಬಿಟ್ಟು ಕಳಿಸ್ತೀನಿ ಅಂತೀಲ್ಲ. ನಾ ಹೋಗುವಂತ ಮನುಷ್ಯ ಅಲ್ಲ. ಹಿಂದಕ್ಕೆನಪ್ಪ ಅತ್ತೀರ ಹೊನ್ನಪ್ಪ ಮಹಾರಾಜರಿಗೆ ಹಿಡಿದಂತಕ್ಕಂತ ಎಲ್ಲಾ ಲಿಂಗಪ್ಪಾಜಿಯವ್ರಿಗೆ ಗೊತ್ತಾಗಿತ್ತು. ಹೌದು ಹೌದು. ಏ ಎಲ್ಲಪ್ಪ ಯಾವಾಗ ಏನಪ್ಪ ಅಂತ ಅಂತ ವಿಷಯ ತೆಗೆದಪ್ಪ ಅಂತಂದ್ರ ನಿನ್ನ ಜೀವಂತ ಸಹಿತ ಬಿಡುದಿಲ್ಲ ಮಗ. ನಾ ಇಲ್ಲಿ ತೆಕ್ಕಿದ್ರ ಬಾಯಿಲಿ ಅವಾಚ್ಯ ಶಬ್ದಗಳ ಮಾತಾಡಿದ್ರೆ ಸಹಿತ ಎಲ್ಲಾ ಲಿಂಗಪ್ಪಾಜಿಯವರು ಹಳ್ಳವರಿಗೆ ಬಿಟ್ಟಂದಿಲ್ಲ. ಮುಂದೇನಪ್ಪ ಅದಕ್ಕಿದ ವರ್ಷನೊಳಗ ನಿನ್ನ ವಂಶ ನಿರ್ವಂಶ ಅದ್ಯಾರ ಅಲ್ಲಿ ಬಾಬು ಓಡಿದು ದಬ್ಬಾಳಿಕೆ ಏನು ನಡೆದಿಲ್ಲ. ಅಲ್ಲಿ ಎಲ್ಲ ಬಿಟ್ಟು ಏನಪ್ಪ ಅದಕ್ಕಿರ ಕುಬೇರ ಖರ್ಜಿಗೆ ಬಂದ. ಕುಬೇರ ಖರ್ಜಿಗೆ ಬಂದ ಮ್ಯಾಗ ಹದರಿ ಖಾಜೆ ಸಾಹೇಬ್ ಏನಪ್ಪ ಅದಕ್ಕಿರ ಆಕಾಶವಾಣಿ ಮಾಡಿ ಹೇಳಿದ್ದು ಕರೆಯದ ಲಚ್ಚಣಕ್ಕೆ ಬಂದಿದ್ದು ಕರೆಯದ ಬರೋಬರಿ ಅದ ಒಪ್ಪತ್ತಿನ ಇದಕ್ಕ. ಹೌದು ಹೌದ್ರಿಪ್ಪ. ಅವ್ರು ಒಂದು ಮಾತು ಹೇಳ ಪಕ್ಕ ಲಕ್ಷ ಕೊಟ್ಟು ಕೇಳಿ ಜನ. ಯಾರ ಹೇಳಿದ್ರಿಪ್ಪ? ಗುರು ದೀಕ್ಷೆ ಪಡ್ಕೊಂಡ ಮ್ಯಾಗ ಏನಪ್ಪ ಗುರು ದೀಕ್ಷೆ ಪಡ್ಕೊಳಕ್ ಏನಪ್ಪ ಅದಕ್ಕಿರ ಸಿದ್ಧಲಿಂಗನಲ್ಲಿ ಬಂದಾರ. ಏ ಮುತ್ತೇವ ಜನಕಪ್ಪ ಬಾಬು ನೀವು ಕೈ ಎಲ್ಲರೂ ಬೇಕು ಸಿದ್ಧಲಿಂಗ ಮುತ್ತೇರವಲ್ಲಿ ಬಂದಾರ ಬರಬರ್ದ ಕರೆ. ಹೌದು ಹೌದು. ಇಲ್ಲಿ ಒಂದು ಪವಾಡ ಮಾಡಿ ತೋರಿಸ್ಯಾರ. ಹೌದು ಹೌದ್ರಿಪ್ಪ. ಎಂತ ಪವಾಡ ಮಾಡಿ ತೋರಿಸ್ಯಾರಪ್ಪ ಅಂತಂದ್ರ ಎಂತ ಪವಾಡ್ರಿಪ್ಪ? ಇಲ್ಲಿ ಒಂದು ಸ್ವಲ್ಪ ಜನ ಲಕ್ಷ ಕೊಟ್ಟು ಕೇಳ್ಬೇಕ್ರಿ. ಹೌದು ಹೌದು. ಯಾಕಂತ ಕೇಳಿದ್ರ ಇರ್ಲಿ ಎಷ್ಟೋ ಜನ ಭಕ್ತರಿಗೆ ಸಿದ್ಧಲಿಂಗ ಅಪ್ಪಾಜಿಯವರಲ್ಲಿ ದುಡಿತಿದ್ರು ಒಬ್ಬರು ಸಹಿತ ದೀಕ್ಷೆ ಕೊಟ್ಟಿದ್ದಿಲ್ಲ. ಕೊಟ್ಟಿದ್ದಿಲ್ರಿಪ್ಪ. ಗುರುದೀಕ್ಷೆ ಯಾರಿನ ಆಗಿದ್ದಿಲ್ಲ. ಹೌದು. ಅವಾಗ ಸಿದ್ಧಲಿಂಗ ಮಹಾರಾಜ ಕೂತು ಎಲ್ಲಾರಿಗೂ ಹೇಳ್ತಾರೆ ಯಾರಿಗೆ ಗುರುದೀಕ್ಷೆ ಬೇಕಲ್ಲ ಅವರಿಗೆ ನಾನೊಂದು ಪರೀಕ್ಷೆ ಮಾಡ್ತೀನಿ. ಹೌದು ಹೌದ್ರಿಪ್ಪ. ಆ ಪರೀಕ್ಷೆದಾಗ ಯಾರು ಪಾಸ್ ಆಗಿ ಬರ್ತಿರಲ್ಲ ಹೌದು ಅವರಿಗೆ ನಾ ಗುರುದೀಕ್ಷೆ ಕೊಡ್ತೀನಿ. ಯಾರು ಯಾವಾಗ ಅಂತ ಕೇಳಿದ್ರೆ ಯಾವಾಗ ಪರೀಕ್ಷೆ ಮಾಡ್ತಿರಪ್ಪ ಅಂತ ಕೇಳಿದ ಕಾಲಕ್ಕ ಯಾರಾಯ್ತ್ರಿಪ್ಪ? ಇದಕ್ಕಿಂತ ಪೂರ್ವದಲ್ಲಿ ಪಾತ್ಕಿರ ಸಿದ್ಧಲಿಂಗ ಅಪ್ಪಾಜಿ ಅವರ ಪೋಳಿ ಒಳಗ ಎಲ್ಲಾ ಲಿಂಗ ಮತ್ತೆ ನಡ್ಕೋತ ಬಂದಿದ್ದ ಹಿಂದ ಗುಡಿ ಹಿಂದ ಹೋಗಿ ಕೂತಿದ್ದ ಸಿದ್ಧಲಿಂಗ ಭೇಟಿ ಆಗಿದ್ದಿಲ್ಲ. ಹೌದು ಹೌದ್ರಿಪ್ಪ. ಭೇಟಿ ಆಗಿದ್ದ ಎಲ್ಲಿ ಕೂತಿದ್ದ
ಕೇರ ಎಲ್ಲರೂ ಗುರುನಾಥರ ಕೈ ಹೊಡೆದು ಆ ಸುಲಿದಂತ ಸಿಂಪಿ ತಂದು ಒಗಿತಿರಲು ಆ ಜಾಗನೊಳಗೆ ಎಲ್ಲ ಲಿಂಗ ಮತ್ತೆ ಕೂತಿದ್ದ ಎಲ್ಲಾ ಲಿಂಗ ಮತ್ತೆ ಕೂತಿದ್ದು ಎಲ್ಲಾರು ಟೆಂಗ ಸಪ್ಪಿ ಎಲ್ಲಾ ತಂದು ಕಸ ಕಡ್ಡಿ ಎಲ್ಲಾ ತಂದು ಅವನ ತಲೆ ಮೇಲೆ ಒಗಿತಿರು ಕರೆ ಒಬ್ಬರೇ ಕಣ್ಣಿಗೆ ಕಣ್ಣಿದಿಲ್ಲ ಕಾಣಿದಿಲ್ಲ ಎಲ್ಲಾ ಕಸೇರಪ್ಪ ಅದಕ್ಕೆ ಭಕ್ತ ಒಂದು ಡಿಗ್ಗಿಯಾಗಿ ಬಿದ್ದು ಬಿಡ್ತು ಅವಾಗ ಒಬ್ಬ ಭಕ್ತ ಹೋಗಿಪ್ಪ ಆ ಡಿಗ್ಗಿ ಎಲ್ಲ ಬಿದ್ದ ಅದು ಏನು ಮಾಡೋದು ಒಂದು ಕಾಲಕ್ಕ ಯಪ್ಪ ಅದಕ್ಕೆ ಏನು ಮಾಡಬೇಡ್ರಿ ಬೆಂಕಿ ಹಚ್ಚಿ ಸುಡ್ರಿ ಅಂದ್ಬಿಟ್ರು ಅವ್ರು ನೋಡ್ರಿ ಎಲ್ಲಾ ಕಸ ಬಂದು ಬಿದ್ದ ಒಂದು ತಿಪ್ಪಿ ಏನ್ ಕಾಣಕತ್ತಾನ ಒಳಗೆ ಎಲ್ಲಾ ಲಿಂಗ ಮುತ್ತಾರ ಎಲ್ಲಾ ಲಿಂಗ ಮುತ್ತಾಗ ಕೂತಾನ ಇನ್ನು ಶುದ್ಧ ಲಿಂಗ ಮುತ್ತಾಗ ಭೇಟಿಯಾಗು ಪೂರ್ವದಲ್ಲಿ ಹೌದೌದು ಗುರುವಿನ ಮಾತಿಗೆ ಶಿಷ್ಯ ಇದ್ದಾವೇನಪ್ಪ ಅದಕ್ಕೆ ದಂದ ಬೆಂಕಿ ಹಚ್ಚದ ದಗ ದಗ ಅಗ್ನಿ ಹಂಗ ಪುಟ್ಟ ಹೋಗ್ಯದಲ್ಲ ಹಂಗ ಪುಟ್ಟು ಉರುವಾಗಿ ಉರಿಯಾಗಿ ಉರ್ಲೇಕತ್ತು ಹೌದೌದ್ರಿ ನನ್ನ ಆತ್ಮೀಯ ಬಂಧುಗಳೇ ಅಂತ ಉರಿ ಹಚ್ಚಿ ಸುಟ್ಟು ಬೂದಿ ಆಗಿ ಹೋಯ್ತಕರೆ ಎಲ್ಲಾ ಲಿಂಗ ಹೆಂಗ ಇದ್ದಲ್ಲ ಶರೀರಕ್ಕೆ ಧಕ್ಕೆ ಹಾಕ್ತಲ್ಲಪ್ಪ ಅದಕ್ಕೆ ಕಸದು ಬೆಂಕಿ ಒಳಗಿಂದ ಬಾರಾಗಿದ್ದ ಹೌದೌದು ಇದು ಯಾರದ ಕರುಣೆ ರೀ ಇವಾಗೇನೋ ಗುರು ದೀಕ್ಷೆ ಆಗಿಲ್ಲ ಹೌದು ಸಿದ್ಧಲಿಂಗ ಅವನಿಗೆ ಭೇಟಿ ಇಲ್ಲ ಅವನ ಮಸ್ತಕದ ಮೇಲೆ ಹಸ್ತ ಇಟ್ಟಿಲ್ಲ ಇದು ಯಾರು ಶಕ್ತಿ ರೀ ಏನೋ ಸಿದ್ಧಲಿಂಗ ಮತ್ತೆ ದರ್ಶನನೇ ಅವನಿಗಿಲ್ಲ ಅಂದ ಬಳಕ ಸಿದ್ಧಲಿಂಗ ಮತ್ತೆ ಇವನಿಗೆ ದೀಕ್ಷೆ ಎಲ್ಲಿ ಕೊಟ್ಟ ಇದು ಗುರುವಿಂದ ಸಾಧ್ಯ ಅದರಿ ಇಲ್ರಿ ಗುರು ಕೂತು ಪರೀಕ್ಷೆ ಮಾಡುವಷ್ಟೇ ಆ ಪರೀಕ್ಷೆ ಮಾಡಿಸ್ಕೊಳ್ಳೋ ಅಲ್ಲ ಹೌದೌದು ಇನ್ನ ಬಹಳ ಪವಾಡ ಅದಾವೇನಪ್ಪ ಅದ್ಕಿರಿ ಎಲ್ಲಾ ಲಿಂಗ ಈಗ ಹೋಗಿ ತೋರಿಸ್ತಾರ ಗುರುನಾಥನ ಸೇವೆ ಅವಾಗ ಏನಪ್ಪ ಅದ್ಕಿರ ಅವನಿಗೆ ಮಠದೊಳಗ ಕರ್ಕೊಂಡ್ರು ಮಠದೊಳಗ ಕರ್ಕೊಂಡು ಮುಂದ ಲಿಂಗ ದೀಕ್ಷೆ ಕೊಡುವ ಸಂಬಂಧ ಇದು ನೆಲ್ಲಾಗ ಮೂರು ದಿನ ಹಡ್ಡಿಡವ ಪರೀಕ್ಷೆ ಇಡ್ತಂತ ಎಲ್ಲಾ ಶಿಷ್ಯರು ಹೇಳಿಬಿಟ್ಟ ಹೌದ್ರಿ ಇಪ್ಪ ಯಾವಾಗ ಸಿದ್ಧಲಿಂಗ ಮತ್ತೆ ಅಲ್ಲೆಲ್ಲಾಗ ಹೋಗ್ತಿ ಅಂತ ಹೇಳ್ದ ಅವಾಗ ಒಬ್ಬರು ಮಠದಾಗಿಲ್ಲ ಉಳ್ದ ಒಬ್ಬ ಎಲ್ಲಾ ಲಿಂಗ ಮತ್ತೆ ಎಲ್ಲಾ ಲಿಂಗ ಮತ್ತೆ ಹೋಗಿದ್ಯಪ್ಪ ನೀ ಏನು ಪರೀಕ್ಷೆ ಮಾಡ್ತಲ್ಲ ಆ ಪರೀಕ್ಷೆಗೆ ಎದೆ ತಟ್ಟಿ ನಾನು ನಿಂದಿರ್ತೀನಿ ಗುರುನಾಥ ತೆಕ್ಕಿದ್ರ ಹೋಗಿ ಪಾದಿಗೆ ಬಿದ್ದ ಕಾಲಕ್ಕ ಎಲ್ಲಾ ಲಿಂಗ ಮತ್ತೆಯಾಗ ಹಾಡಿ ಮೂರು ದಿನ ಮಣ್ಣಾಗಿಟ್ಟ ಹೌದೌದು ಮೂರು ದಿನ ಮಣ್ಣಾಗಿಟ್ಟ ಕಾಲಕ್ಕೆ ನಮ್ಮ ಎಲ್ಲಾ ಜನ ಏನಪ್ಪ ಅದ್ಕಿರ ಗೌಡ್ರಿ ಕರ್ಸರು ಪಂಚರು ಎಲ್ಲಾ ತಗೊಂಡು ಬಂದ್ಕಿರ ಎಲ್ಲಾ ಲಿಂಗ ಮತ್ತೆಗೆ ಎಲ್ಲಿ ಹುಣ್ಣಿದ್ರಲ್ಲ ಅಲ್ಲಿ ಬಂದ ನಿಂತರು ಹೌದೌದ್ರಿಪ್ಪ ನಿಂತ ಕಾಲಕ್ಕ ಸಿದ್ಧಲಿಂಗ ಮತ್ತೆ ಹೋದಿರ್ತಾನ ಯಾವಂತಂದ್ರಿಪ್ಪ ಏ ಎಲ್ಲಪ್ಪ ಹೌದೌದು ಏ ಎಲ್ಲಪ್ಪ ಏ ಮಗನೇ ಎಲ್ಲಪ್ಪ ಅಂದ ಕಾಲಕ್ಕ ಮೂರೇ ಸರಿ ಹೋದ್ರ ಕಾಲಕ್ಕ ಅಪ್ಪ ಹೋದಿರದಾಗ ಬರುವಂತ ನೀಚ ಮಗ ಬರಲಾರ್ದಂತ ನೀಚ ಮಗ ನಾನಲ್ಲಪ್ಪ ಬಂದು ನೋಡ್ತಕ್ಕಿದ್ರ ಮಣ್ಣು ತೆಗದಕ್ಕೆ ಮ್ಯಾಲ ಬಂದ ನಿಂತಾನ ಎಲ್ಲ ಲಿಂಗ ಮತ್ತೆ ಹೌದೌದ್ರಿಪ್ಪ ಇದು ಹೆಂಗ್ರಿ ಏನ ಗುರು ದೀಕ್ಷೆ ಇಲ್ಲ ಗುರು ದೀಕ್ಷೆ ಆಲಾರ್ದೇನಪ್ಪ ಅದಕ್ಕೆ ಮಾಡೇನಪ್ಪ ಅಂತಂದ್ರ ಇದು ಶಿಷ್ಯನಲ್ಲಿ ಶಕ್ತಿ ಹೌದೌದ್ರಿಪ್ಪ ಇನ್ನ ಬಹಳ ಪವಾಡ ಇನ್ನ ಮೊನ್ನೆ ಸಂದಿ ಹೇಳ್ಕೊತ ಹೋಗೋದದ ಇರ್ಲಿ ಅವ್ರು ಎಲ್ಲಿಗೆ ಬಿಟ್ಟಾರಲ್ಲ ಅಲ್ಲಿ ನಾ ಚಾಲು ಮಾಡಿವಿ ಏನೋ ಭಗವಂತ ಮುಂದೆ ಅವ್ರು ಮಾತಾಡ್ತಕ್ಕಂತ ಮಾತಿನಲ್ಲಿ ಬಿಟ್ಟು ಮುಂದಿನ ವಿಷಯ ನನಗ ಗೊತ್ತು ಮಾಡಿಕೊಟ್ರೆ ಮಾತಾಡ್ತೀವಿ ಗೊತ್ತಾಗಿಲ್ಲಪ್ಪ ಮತ್ತ ಬೇರೆ ವಿಷಯ ಮಾತಾಡೋದಕ್ಕೆ ಅನುಕೂಲ ಅದ ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ ಕದಪ್ಪ ಅಂತ ಕೇರ ಈಗ ನಮ್ಮ ಅವ್ವಣ್ಣವರು ಬಾಳ ಚಂದ ಹಾಡದವರು ಇರ್ಲಿ ನೀವು ಹಿರಿಯರದ್ರಿ ನಮಗಿಂತ ದೊಡ್ಡವರದ್ರಿ ಸ್ವಲ್ಪ ಕೈಯಾಗ ಮಾಯ ಹಿಡಿದು ಹಾಡದ ಸ್ವಲ್ಪ ಬಿಟ್ಟು ಬಿಡ್ರಿ ಇನ್ನ ಯಾಕತ್ತಿಗೆ ನಮ್ದು ಚಟ ಸುಮಾರದ್ರಿ ಹೆಂಗ್ರಿ ಇಪ್ಪ ಮಗಲನ್ನ ಮ್ಯಾಲ ನಾವು ಕೈಯಾಗ ಮಾಯಕ ತಗೊಂಡ ಅಂದ್ರೆ ಮೈಯಾಗ ತಲೆ ಇರುತ್ತ ನಮಗ ಹೌದೌದ್ರಿಪ್ಪ ನೀವೇ ನೆಲದ ಮ್ಯಾಗ ಇರಲ್ರಿ ಇರ್ಲಿ ಹಂಗಲ್ಲೋ ಅದು ಮನುಷ್ಯನ ಒಂದು ಸ್ವಭಾವ ಇರ್ತದೆ ಹೌದೌದು ಕೈಯಾಗ ಯಾವ್ದು ಮಗಲ ನಮ್ಮ ಮೇಳಿನವರು ಮೈಕ್ ಕೈಯಾಗ ತಗೊಂಡ್ರಪ್ಪ ಅಂತಂದ್ರ ಅದು ನಮ್ಮ ಬಲಿನ ಈ ಮೈಕಿನ ಸ್ಟ್ಯಾಂಡ್ ಇರುದಿಲ್ರಿ ಇರುದಿಲ್ರಿ ಸೀದಾ ಕೈಯಾಗೆ ಬರ್ತದ ಆ ನಮ್ಮ ತಂಗಿಯವ್ರಿಗೆ ಏನ್ ಹಾಡಕತ್ತ ಹಾಡಿಸ್ಕಚ್ಚಿರಲ್ಲ ಬಹಳ ಸಂತೋಷ ವಿಷಯ ಅದ ಹಾಡಿಸ್ಕತ್ರಿ ಸತ್ಯಸಂಗ ಬೆಳಿಲಿ ಅಂತಕ್ಕಂತ ಮಾತನ್ನ ಹೇಳಿ ನಾವೇ ನಿಮಗೆ ನಿಂದೆ ಮಾತಾಡುದಿಲ್ಲ ಬಹಳ ಚಂದ ಸ್ಟ್ಯಾಂಡಿನ ಮುಂದೆ ನಿಂತು ಹಾಡಿದ್ರಪ್ಪ ಅಂತಂದ್ರೆ ನಿಮಗೆ ಒಂದು ಚಂದ ಹೆಸರು ಬರ್ತದ ಏನು ಹುಚ್ಚು ಸಣ್ಣ ಚುಕ್ಕಳ ಕುಣಿದ ನೀವು ಅನಿಸ್ಕೋಬೇಡ ಅದು ನಾ ಅನ್ನೋದಿಲ್ಲ ಮತ್ತೆ ಏನ್ ತಪ್ಪು ತಿಳ್ಕೋಬೇಡ ಇರ್ಲಿ ಇರ್ಲಿ ಅದಕ್ಕೆ ಹೆಂಗಾಗೈತ ಕೇಳಿದ್ರ ಅವ್ರು ಹೇಳಿದ್ರು ಯಾರು ಹೇಳಿದ್ರಿಪ್ಪ ಗುರುಗ ಶಿಷ್ಯ ಇದಪ್ಪ ಅಂತಂದ್ರೆ ಹೆಣ್ಣು ತಿಂದಂಗ ತಿಳಿಯಾರ ರೋಪ ತಿನ್ನ ಇರ್ಲಿ ಇಲ್ರಿಪ್ಪ ಹೆಂಡತಿ ಕತಿ ಏನ ಇರು ಗೊತ್ತಿಲ್ಲ ಮಾಡೋಣ ಲಗ್ನ ಆಗಕ್ಕಿಂತ ಮೊದಲಿಂದ ಕೇಳಿ ಹೆಂಗದ ಹೆಂಡತಿ ಗೊತ್ತ ಹೆಂಗದ ಹೇಳ್ರಿಪ್ಪ
ಪ್ರಥಮ ಒಂದು ಗಂಡ ಒಂದು ಹೆಣ್ಣ ವಯಸ್ಸಿಗೆ ಬಂದ ಕಲಕದಕ್ಕ ಒಂದ ಸಮಯ ಯಾರು ಹೇಳಿಕೊಡುವಂತ ವಿಷಯ ಅಲ್ಲ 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 ಅವ್ರು ಮಾಡ್ಬೇಕಂತ ವಿಷಯ ಬೇಕಂತೆ ಮಾಡ್ಬೇಕಂತ ವಿಷಯ ಅಲ್ಲ ಅಲ್ಲ ತನ್ನಿಂದ ತಾನೇ ಹುಟ್ಕೊಳ್ಳುವಂತದ್ದು ವಿಷಯ ಗಂಡು ಹೆಣ್ಣಿನ ಪ್ರೀತಿ ಅಂತ ಹೇಳ್ತಾರ ಅದಕ್ಕೆ ಹೌದು ಹೌದ್ರಿಪ್ಪ ಇದು ಪ್ರೀತಿ ಪ್ರೀತಿ ಮಾಡಿದ್ರು ಎರಡು ಗಂಡು ಹೆಣ್ಣ ಕೂಡಿ ಒಂದು ಒಬ್ಬ ಹುಡುಗ ಒಂದು ಹುಡುಗಿ ಕೂಡಿ ಪ್ರೀತಿ ಮಾಡಿದ್ರು ಹೌದು ಪ್ರೀತಿ ಮಾಡಿದ್ರು ಹೊಂಟು ಬಿಟ್ರಿ ಇವ್ರು ಬಸ್ಟ್ಯಾಂಡ್ ತಿರುಗೋತ ಲಾಜ ಆ ಪಿಕ್ಚರ್ ಥಿಯೇಟರ್ ಎಲ್ಲಾ ನೋಡ್ಕೋತು ಬಂದೇನಪ್ಪ ಅದಕ್ಕೆ ಬಂದು ದಾಬಾದಾಗ ಕೂತು ದೊಡ್ಡ ದಾಬಾದಾಗ ಕೂತರು ಯಾರು ಹೊಡೆದ್ರಿಪ್ಪ ದಾಬಾದಾಗ ಕೂತು ದಾಬಾದಾಗ ಕೂತರು ಈಗಿನ ಕೆಲವೊಬ್ರು ಹೆಣ್ಮಕ್ಳು ಚಟ ಅವ್ರ ಈಗ ಈ ಕಡೆ ನಿರ್ಲಿಕ್ಕಿಲ್ಲ ನಮ್ಮ ರಾಜಬಿಟ್ಟ ಕಡೆ ಬ್ಯಾರೆ ಕಡೆ ಅದ ಏನದಪ್ಪ ಅಂತ ಕೇರ ಗಂಡನ ಜೋಡಿ ಸ್ವಲ್ಪ ನೈಂಟಿ ಹೊಡೆ ಚಟ ಇರ್ತಾವ ಹೆಣ್ಮಕ್ಳಿಗೆ ಹೌದೌದು ಬೀರ್ ಕುಡಿತಾರಿಲ್ರಿ ತಾತ ಗೊತ್ತ ಜಗ ಎಲ್ಲ ಸಂಚಾರ ಮಾಡ್ತಾರ ಅಂತ ಮಾತ್ರ ಗೊತ್ತಿರಲ್ಲ ನಮಗೇನು ಗೊತ್ತಿರ ಅವಾಗೇನಪ್ಪ ಅದಕ್ಕೆ ಇಬ್ರು ಕೂಡ ಒಂದೇ ಇದ್ರ ಬಿದ್ರ ಟೇಬಲ್ ಮ್ಯಾಗ ಕೂತಿದ್ರು ಯಾರಾಯ್ತು ಚಿಕನ್ ಕುಡಿದು ಚಿಕನ್ ಚಿಕನ್ ಮಟನ್ ಎಲ್ಲ ತಿಂದು ಬಹಳ ಬಿಲ್ ಆಗ್ಬಿಡ್ತು ಆಗಿ ಬಿಡುತ್ತೆ ಬಿಲ್ ಮುಗಿತೀನಿ ಆಯ್ತಪ್ಪ ನಮ್ ಬಿಲ್ಗ ಅವ್ರು ಹೇಳಿದ್ರು ಪಾರ್ಸಲ್ ತಂದ್ಕೊಳ್ಳೋರಿಗೆ ಅಣ್ಣ ನಮ್ದು ಎಷ್ಟು ದಾಟ ಬಿಲ್ ಬರ್ಕೊಂಬಪ್ಪ ತಿಳಿದ್ರು ತಂದು ಚೀಟಿ ಇಟ್ಟ ಅವಾಗ ಹುಡುಗ ಏನಂತ ತಿಳ್ಕೊಂಡಿದ್ದ ಹುಡುಗಿನೇ ಕುಡ್ತಿರಿ ತಿಳ್ಕೊಂಡಿದ್ದ ಹೌದೌದು ಹುಡುಗ ಏನ್ ಹೇಳ್ತಿರಿಪ್ಪ ಹುಡುಗಿ ಒಂದ್ ಮಾಲಕ್ ಚಾಲು ಮಾಡ್ದ ಯಾರು ಮಾಡ್ದ ನೀ ಹಂಗಿದ್ದೆ ನೀ ಹೆಂಗಿದ್ದೆ ನನ್ನ ಜೀವನೇ ನೀನು ಹೌದು ಹೌದು ನನ್ನ ಪ್ರಾಣನೇ ನೀನು ನಿನಗ ಬಿಟ್ಟು ನಾನು ಮತ್ತೆ ನನಗೇನಿಲ್ಲ ಅಂದ ಈ ಸ್ವರ್ಗನೇ ನೀನು ಎಲ್ಲಾ ನೀನಿದ್ದೀನಿ ಬೇಡ್ತಿ ಬೇಡು ಖರೆ ತಂದು ಕೊಡ್ತೀನಿ ಚಂದ ಮಾಮ ಬೇಡ ಚಂದ ಮಾಮ ತಂದು ಕೊಡ್ತೀನಿ ನಕ್ಷತ್ರ ಬೇಡು ನಕ್ಷತ್ರ ತಂದು ಕೊಡ್ತೀನಿ ನಾನು ದಿಲ್ಲದಲ್ಲ ದಿಲ್ ಬೇಡು ದಿಲ್ಲೇ ತಂದು ಕೊಡ್ತೀನಿ ಅಂತ ಹೇಳ್ದವ ದಿಲ್ ಕೊಯ್ ಕೊಡ್ತೀನಿ ಅಂತ ಹೇಳ್ದವ ಏ ಶಿವ ಕಪ್ಪ ಗುಜರ ಇರ್ಲಿ ಇರ್ಲಿ ಮಂತ್ಬೇಕು ಅಷ್ಟೇ ನೀ ಏನ್ ಬೇಡ್ತಿ ಎಲ್ಲಾ ಕೊಡ್ತೀನಿ ನಾನು ದಿಲ್ಲ ಬೇಡು ಕರೆ ದಿಲ್ಲೇ ಕೊಡ್ತೀನಿ ಅಂತ ಅವಾಗ ಹುಡುಗಿ ಹೇಳ್ತಾರ ಒಂದೇ ಮಾತು ಮಾಡೋಣ ದಿಲ್ ಕೊಯ್ದು ಪುಣ್ಯಾತ್ಮ ನಿನ್ನ ದಿಲ್ ಕೊಯ್ಕೊಂಡು ನನಗ ಕೊಟ್ಟಪ್ಪ ಅಂತ ನೀ ಸತಿ ನನಗೆ ದಿಲ್ ಕೊಡಬೇಕಾಗಿಲ್ಲ ಈ ಹಾಳೆಂದೇನದ ಮೊದಲು ಬಿಲ್ ಕೊಡುವ ಹಾಳೆ ಅಂದಳಕಿ ಹೌದೌದು ಊಟ ಮಾಡಿದ್ ಬಿಲ್ ಕೊಡು ನೀ ಏನ್ ದಿಲ್ ಕೊಡಬೇಡ ಅಂದಳಕಿ ಹೌದೌದು ಅದಕ್ಕೆ ನನ್ನ ಆತ್ಮೀಯ ಬಂಧುಗಳು ಎಂತಹ ವಿಷಯ ಕೆಲವೊಂದು ಕಡೆದವ ಎಲ್ಲಿ ಹೆಚ್ಚಿಗೆ ಮಾತನಾಡದೆ ಈ ಅವ ಅಣ್ಣಗೊಬ್ಬ ನನಗೆ ಚುಟ್ಟು ಚುಟ್ಟಲ್ಲಾಗುತ್ತದೆ ನಿನಗೆ ಹಾಡ ಯಾವಾಗ ಹಾಡ್ತಾ ಇರ್ತೇವೆ ಅದಕ್ಕ ಇನ್ ಯಥಾ ಪ್ರಕಾರ ನಾಟ್ ನೋಡಿ ಚಲ್ಲ ಹಾಡಿ ಸರ್ ನೋಡಿ ಕಲಾವಂತರಿ ಪಾಳೆ ಕೊಡ್ತಾರೆ ಆಯ್ತಾಯ್ತ್ರಿಪ್ಪ.